ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತಹ ಸ್ಥಳವು ಇದೇ ಎಂದು ತೋರುವುದು. ಅಲ್ಲಿ ನಿನ್ನ ಜನ್ಮದ ವೃತ್ತಾಂತವನ್ನು ತಿಳಿಯುವೆ ಎಂದು ಹೇಳಿದ್ದನು. ದೇವ, ಆ ಜನ್ಮದ ರಹಸ್ಯವೇನು ದೇವ? ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं सूर्यं प्रणमाम्यहं तं सूर्यं प्रणमाम्यहं. देवा ಬಾನತಿಲಕ, ಹರಿಯಲಾರದ ಘೋರ ಸಂದೇಹದಾಪ್ತಿಯೊಳ್ ಮುಳುಗಿದೇನ. ಹರಿಯಲಾರದ ಘೋರ ಸಂದೇಹದಾಪ್ತಿಯೊಳ್ ಮುಳುಗಿದೇನ. ಮನದಿ ಮೂಡಿದ ಅಂಧಕಾರವ, ಮನದಿ ಮೂಡಿದ ಅಂಧಕಾರವ ಬೆಳಗಿಸಿನ್ನು ಭಾಸ್ಕರ. ಹರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದೆನು ಇಂದು ತಾಪದಿ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದೆನು ಇಂದು ತಾಪದಿ. ನೀಗಿಸೋ ಶೋಧನೆಯ ಗೈಯದೆ, ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗನೆ. ಶಾಂತಿ ನೀಡೋ ಶ್ಯಾಮಲಾಂಗನೆ. ಹರಿಯಲಾರದ ಘೋರ ಸಂದೇಹ. ಭಾಸ್ಕರ, ಭಾಸ್ಕರ, ಭಾಸ್ಕರ. ಹೇ ಭಗವಾನ್ ಭಾಸ್ಕರ, ಈ ಸೃಷ್ಟಿಯ ಮೊದಲಿನಿಂದಲೂ ಈ ಜಗತ್ತನ್ನು ಬೆಳಗುತ್ತಿರುವೆ ಎಂದ ಮೇಲೆ ನೀನು ನನ್ನ ರಹಸ್ಯವನ್ನು ತಿಳಿದಿರಲೇಬೇಕು. ದೇವಾ ಭಾನತಿಲಕ, ನಿನ್ನ ದಯದಿಂದ ಚುಕ್ಕಿಗಳು ಉದುರುವಂತೆ, ಈ ಲೋಕದ ಕತ್ತಲೆಯು ಚೆದರುವಂತೆ ನೀನು ನನ್ನ ಹೃದಯಾಕಾಶದಲ್ಲಿ ಮೂಡಿರಲು ಸೂತನೆಂಬ ಈ ಕತ್ತಲೆಯನ್ನು ಎಂದಿಗೆ ಹೊರದೂಡುವೆ ದೇವ. ನಿನ್ನಲ್ಲಿಗೆ ನನ್ನನ್ನು ಎಂದು ಬರಮಾಡಿಕೊಳ್ಳುವೆ ಪರಮಾತ್ಮ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಕರ್ಣ, ಕುಮಾರ, ಯಾರು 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 ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರಮ್ಮ ನೀನು? ಕರ್ಣ, ನೀನು ಪೂಜಿಸುತ್ತಿರುವ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀಯೋ ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎನ್ನುವರು ಕಂದ. ಕುಂತಿ ಅಮ್ಮ, ಅಮ್ಮ, ಕುಂತಿ ಅಮ್ಮ,
ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಇಂದು ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ. ಕರುಣೆಯ ತೋರಿದೆ ಕುವರನ ಪೊರೆದೆ. ಎಂದಿಗೆ ಈ ಋಣವ ತೀರಿಸಲಿಲ್ಲ. ಎಂದಿಗೆ ಈ ಋಣವ ತೀರಿಸಲಿಲ್ಲ. ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಅಮ್ಮ. ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಮಗುವಮ್ಮ ನಾನಾಗ ಏನೊಂದನು ಅರಿಯೇ. ಮಗುವಮ್ಮ ನಾನಾಗ ಏನೊಂದನು ಅರಿಯೇ. ಬಹುದಿನದ ಬಯಕೆ ಫಲಿಸಿತಮ್ಮ. ಇಂದು ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಪರಾಧ ಏನದು ತಾಯಿ. ಹೇಳಮ್ಮ, ಹೇಳು ತಾಯಿ, ಹೇಳು ತಾಯಿ. ನಾ ಮಾಡಿದ ಪರಾಧ ಏನದು ತಾಯಿ. ಅಕ್ಷಮ್ಯವೆನಿಸಿ ಅಕ್ಷಮ್ಯವೆನಿಸಿ ಜೀವವನ್ನೇ. ಮಗನೆಲ್ಲ ಮಮಕಾರ ಏಕಿಲ್ಲ ತಾಯಿ. ಅಮ್ಮ ಅಮ್ಮ ಮಗನೆಂಬ ಮಮಕಾರ ಏಕಿಲ್ಲ ತಾಯಿ. ಐವರ ಮಾತೆ ನಿನಗಿರುವುದೇ ಚಿಂತೆ. ಹೇಳು ತಾಯಿ. ಐವರ ಮಾತೆ ನಿನಗಿರುವುದೇ ಚಿಂತೆ. ಬಹುದಿನದ ಬಯಕೆ ಫಲಿಸಿತಮ್ಮ. ಇಂದು ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಮಾತಾಯಿದೋ ತಾಯಿ, ನಿನಗೆ ನಮಸ್ಕರಿಸಿಕೊಂಡು ತಾಯಿ. ಕೀರ್ತಿಯನ್ನೇ ಹೊಂದು. ಎಂತಹ ಕೀರ್ತಿಯಮ್ಮ ನನ್ನದು. ಕುಮಾರ, ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಲ್ಲಿನ ಜಲಚರಗಳು ಸಹ ಈ ಪಾಪಿ ಕರ್ಣನ ದೇಹವನ್ನು
ತಿನ್ನದೆ ಹಾಗೇ ಬಿಟ್ಟವಲ್ಲ. ಅಮ್ಮ ಅಮ್ಮ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಅದೆಷ್ಟೋ ಪ್ರೀತಿ ಪ್ರೇಮ ಮಮತೆಯಿಂದ ಸಾಕಿ ಸಲಹುವಂತೆ, ಹೀಗಿರುವಾಗ ಮನುಷ್ಯ ಮಾತ್ರನಾದ ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಕುಮಾರ, ಈ ಪ್ರಪಂಚವೇ ನನ್ನನ್ನು ಸೂತ ಕುಲದವನು ಹೀನ ಕುಲದವನು ಎಂದು ಹೀಯಾಳಿಸಿ ದೂಡಿ ಬಿಟ್ಟಿದ್ದಾಗ ನಿನ್ನದೊಂದೇ ಒಂದು ಮಾತಿನಿಂದ ಅದನ್ನೆಲ್ಲವನ್ನು ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ. ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತೆಸೆದು ಈ ವಿಭಿನ್ನವಾದ ಪ್ರಪಂಚದಲ್ಲಿ ಏಕಮ್ಮ ಬಿಟ್ಟೆ. ಕರ್ಣಾರ್ಜುನರ ಸೋದರ ಸ್ನೇಹವನ್ನು ನಾಶ ಮಾಡಿ ಅವರೀರ್ವರ ಮಧ್ಯದಲ್ಲಿ ದ್ವೇಷವೆಂಬ ಕಮರಿಯನ್ನೇಕೆ ತಾಯಿ ಸೃಷ್ಟಿಸಿದೆ? ಹೋಗಲಿ ಬಿಡುತ್ತಾನೆ. ಎಷ್ಟೇ ಆದರೂ ನೀನು ನನ್ನನ್ನು ಹೆತ್ತ ತಾಯಿ. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ಮಮಕಾರ ಬಂದಿತ್ತಲ್ಲ, ಕರುಣೆ ತೋರಿ ಬಂದೆಯಲ್ಲ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಮಾತನಾಡದು ಕಂದ. ಮೊದಲೇ ನೊಂದಿರೋ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂರದಂತೆ ಬಿದ್ದಿದೆ ಕಂದ, ಶೂರದಂತೆ ಬಿದ್ದಿದೆ. ಕುಮಾರ, ನೀನು ಇದುವರೆಗೆ ಜೀವಿಸಿದೆಂಬ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣನು ತಿಳಿಸಿದನು. ನೀನು ಬಾಲ್ಯದಲ್ಲಿ ಅದಷ್ಟು ಕಷ್ಟಗಳನ್ನು ಅನುಭವಿಸಿದೆಯೋ, ಅದೆಷ್ಟು ನಷ್ಟ ಅನುಭವಿಸಿದೆಯೋ ನಾ ಕಾಣಿರಲ್ಲ ಕಂದ, ನಾ ಕಾಣಿರಲ್ಲ. ಈ ಪಾಪಿ ತಾಯಿಯನ್ನು ಮನ್ನಿಸು ಮಗನೇ, ಮನ್ನಿಸು. ಅಮ್ಮ ಅಮ್ಮ, ನೀನು ಈ ರೀತಿ ಮಾತನಾಡಬಾರದು ತಾಯಿ. ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನಮ್ಮ. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ? ಈ ನಿನ್ನ ಪವಿತ್ರ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಕುಮಾರ, ಅಮ್ಮ, ಆಗಿದ್ದು ಆಗಿ ಹೋಯ್ತು ಕಂದ. ಈಗಲಾದರೂ ನಿನ್ನ ಸಹೋದರ ಸೇರು, ಬಾ ಕಂದ, ಬಾ. ಅಮ್ಮ, ಇದೊಂದು ಆ ಕೌರವರೊಡನೆ ಮಾತ್ರ ಸೇರಬೇಡ, ಮಾತ್ರ ಸೇರಬೇಡ. ಸೌಭಾತ್ರ ದಾನ ಮಾಡು ಮಗನೇ, ಸೌಭಾತ್ರ ದಾನ ಮಾಡು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳುತ್ತಾಯಿ ನಡೆಸಿಕೊಡುತ್ತಾರೆ. ಆದರೆ ನಾನು ಜೀವಿಸಿರುವ ತನಕ ನನ್ನ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಅಮ್ಮ, ಆತನು ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಅಮ್ಮ, ಕುಮಾರ, ಆತನು ಕಂದ, ನಾನು ನಿನ್ನ ಹೆತ್ತ ತಾಯಿಯಲ್ಲವೇ ಮಗನೇ? ಅಮ್ಮ, ನಿನ್ನಲ್ಲಿ ಇದು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತೀರನು ಮಗನೇ, ಭಿಕ್ಷೆಯನ್ನು ಬೇಡುತ್ತೀರನು. ಆ ಪಾಂಡವರಲ್ಲಿ ವೈರವನ್ನು ಕಳೆ ಕಂದ, ವೈರವನ್ನು ಕಳೆ. ಅಮ್ಮ, ಕುಮಾರ, ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ. ಪೊರೆದಾತನು ನನ್ನನ್ನೇ ನಂಬಿ ಈ ಯುದ್ಧವನ್ನು ಹೂಡಿರುವಾಗ, ಕುಮಾರ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಲ್ಪಡಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಕ್ಕಿಂತಲೂ ಕಡೆಯಾಗುವುದಿಲ್ಲವೇ? ಮುಂದೆ ಹುಟ್ಟಲಿರುವ ಮಕ್ಕಳು ಮೊಮ್ಮಕ್ಕಳು ಕರ್ಣನೆಂತಹ ನೀಚನೆಂದು ಶಪಿಸದಿಹರೆ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ? ಹೇಳು ತಾಯಿ, ನೀನೇ ಹೇಳು. ಕುಮಾರ, ಅಮ್ಮ, ನಿನ್ನ ಮಾತು ಸತ್ಯ ಮಗನೇ, ನಿನ್ನ ಮಾತು ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರಲ್ಲವೇ ಮಗನೇ? ಕಂದ, ನೀವು 6 ಜನ ಸೇರಿ ರಾಜ್ಯಭಾರ ಮಾಡೋದನ್ನು ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಡವೇ ಮಗನೇ, ಸಂತೋಷ ಪಡಬೇಡವೇ? ಅಮ್ಮ, ಇದುವರೆವಿಗೂ ಸೋದರರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ಇದರಲ್ಲಿ ನನ್ನ ಅಪರಾಧವೇನಿದೆ ತಾಯಿ? ನೀನು ನಿಷ್ಕರುಣೆಯಿಂದ ಬಿಸಾಕಿದ ಸಸಿಯು ಪೋಷಿಸುವವರಿಲ್ಲದೆ ಈಗ ಒಣಗಿ ಹೋಗಿರುವುದು. ಅದು ಪುನಃ ಚಿಗುರುವುದೇ ತಾಯಿ? ಪಾಂಡವರೇ ನನ್ನ ಪಂಚ ಪ್ರಾಣಗಳೆಂದು ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಗಳಿಗೆ ಭಯವೆಲ್ಲಿಹುದು? ಬಿಡು ತಾಯಿ ನಿನ್ನ ಚಿಂತೆಯನ್ನು. ಅಮ್ಮ, ಚಿಂತೆ? ನನ್ನ ಚಿಂತೆ ಮಗನೇ, ನನ್ನ ಚಿಂತೆ. ಲೋಕೈಕ ವೀರನಾದ ನೀನು ಹಾಗೂ ಆ ದುರ್ಯೋಧನನು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷವನ್ನೇ ಸಾಧಿಸುತ್ತಿರುವಾಗ ಹೆತ್ತ ತಾಯಿಯಾದ ನಾನು ಹೇಗೆ ತಾನೇ ಸಂತೋಷದಿಂದಿರಲಿ, ಹೇಗೆ ತಾನೇ ನಿಶ್ಚಿಂತೆಯಿಂದಿರಲಿ? ಕುಮಾರ, ಕಂದ, ನಾಡಿನ ಯುದ್ಧದಲ್ಲಾದರೂ ಪರಾನ್ಮುಖನಾಗು ಮಗನೇ, ಪರಾನ್ಮುಖನಾಗು. ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ನಾನು ಜೀವಿಸಿರುವ ತನಕ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಹೋರಾಡಿ ಮಡಿಯುವೆನು. ಅಮ್ಮ, ಆತನು ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೇ ನನ್ನನ್ನು ಸೂತ ಕುಲದವನು ಎಂದು ದೂಡಿಬಿಟ್ಟಿದ್ದಾಗ ಬಹು ಮನ್ನಣೆಯಿಂದ ಆಧರಿಸಿ ಕರೆತಂದು ಈ ಅಂಗರಾಜ್ಯಕ್ಕೆ ಪಟ್ಟಾಭಿಷಕ್ತನನ್ನಾಗಿ ಮಾಡಿ ತನ್ನ ಹೃದಯದ ಸಖನಂತೆ ನನ್ನನ್ನೇ ಈ ರಾಜ್ಯದ ಆಧಾರ ಸ್ತಂಭವೆಂದು ನಂಬಿ ಈ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಖಂಡಿತವ ನಾನು ಈ ಯುದ್ಧದಿಂದ ಪರೋನ್ಮುಖನಾಗಲಾರೆ ತಾಯಿ. ಹೋಗಲಿ ಬಿಡು ಕಂದ. ನಾಳಿನ ಯುದ್ಧದಲ್ಲಿ ನಿನ್ನ ಸಹೋದರರು ಅಂದರೆ ಆ ಪಾಂಡುಪುತ್ರರು ಏನಾದರೂ ಸಿಕ್ಕಿದರೆ ಅವರ
ಕಂದ, ಅವರನ್ನು ಉಳಿಸು. ಅಮ್ಮ ಅಮ್ಮ, ನಿನ್ನದು ಎಂತಹ ಸ್ವಾರ್ಥ ಮನೋಭಾವ ತಾಯಿ. ಕಂದ, ಆ ಪಾಂಡವರಲ್ಲಿರಬೇಕಾದ ಪ್ರೀತಿ, ಪ್ರೇಮ, ಮಮಕಾರಗಳು ಈ ನಿನ್ನ ಮಗನ ಮೇಲೇಕಿಲ್ಲ ತಾಯಿ. ಅಮ್ಮ, ಎಷ್ಟೇ ಆದರೂ ನಾನು ಸೂತ ಕುಲದಲ್ಲಿ ಬೆಳೆದವನಲ್ಲವೇ, ನಾನು ರಾಧೆಯನಲ್ಲವೇ? ಆಗಲಿ ಆಗಲಿ ತಾಯಿ, ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ? ಆಗಲಿ ಆಗಲಿ, ಯಾರನ್ನಾದರೂ ಉಳಿಸುವನು ತಾಯಿ. ಆದರೆ ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಅರ್ಜುನ ಮೇಲೆ ಇಷ್ಟೊಂದು ದ್ವೇಷ ಬೇಕಿ ಕಂದ? ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ನೋಡಿ ಆನಂದ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನ. ಆ ಅರ್ಜುನನಿಂದ ನಾನೇ ಮೃತಪಟ್ಟರು, ಆ ಅರ್ಜುನನ್ನೊಳಗೂಡಿ ನಿನಗೆ 5 ಮಕ್ಕಳು, ಅಥವಾ ನನ್ನಿಂದ ಆ ಅರ್ಜುನನೇ ಮೃತಪಟ್ಟರು, ನನ್ನನ್ನೊಳಗೂಡಿ ನಿನಗೆ 5 ಮಕ್ಕಳು. ಬಿಡು ತಾಯಿ ನಿನ್ನ ಚಿಂತೆಯನ್ನು. ಹೋಗ್ಲಿ ಕಂದ, ಹೆಚ್ಚಿಗೆ ಹೇಳಿ ನಿನ್ನನ್ನು ತೊಂದರೆ ಪಡಿಸಲಾಯ್ತು. ಕಡೆಯದಾಗಿ ಕಂದ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ? ಹೆತ್ತ ತಾಯಿಯಾದ ನಿನ್ನದೊಂದು ಮಾತನ್ನು ನಡೆಸಲಾರದವನು. ಹೇಳುತ್ತಾಯಿ, ಅದೇನು ಹೇಳುತ್ತಾಯಿ? ಸತ್ಯವಾಗಿಯೂ ನಡೆಸಿಕೊಡುವೆಯ? ಸತ್ಯವಾಗಿಯೂ ನಡೆಸಿಕೊಡುತ್ತೇನೆ. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇ ಅಮ್ಮ. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಆದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ನಡೆಸುವೆಯಲ್ಲ? ಹೌದಪ್ಪ, ಸತ್ಯವಾಗಿ. ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ನಿನ್ನೀ ಪಾದ ಕಮಲದಾಣೆ ಜನನೀ. ತೊಟ್ಟ ಬಾಣವರು ತೊಡುದಿಲ್ಲ ರಣದಿ ಕಟ್ಟ ಕಡೆಯ ತನಕ. ಅಮ್ಮ, ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆ ನೀನೆ ಪ್ರಾಣ ಪದಕ. ತೊಟ್ಟ ಬಾಣವರು ತೊಡುದಿಲ್ಲ ರಣದಿ ಕಟ್ಟ ಕಡೆಯ ತನಕ. ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆ ನೀನೆ ಪ್ರಾಣ ಪದಕ. ಸಹಜಾತರಂ ಕೊಡೆ ಕುವರ. ಸಹಜಾತರಂ ಕೊಡೆ ಕುವರ. ಪಾಂಡವರಿಗೆ ನೀ ಸಹೋದರ. ಪಾಂಡವರಿಗೆ ನೀ ಸಹೋದರ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಅಭಿವಚನ ಅಭಿವಚನ. ಕುಮಾರ, ಆಯಸಿದ್ದವರು ಎಲ್ಲಿ ಆದರೂ ಬದುಕಿಕೊಳ್ಳಿ. ಹೆತ್ತ ತಾಯಿಯಾದ ನನಗೆ ಅದೇ ತಾನೇ ಸಂತೋಷ. ಕಂದ, ನಾಳಿನ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ, ಪುನಃ. ದುರ್ಯೋಧನ, ಈಗ ನೀನು ಕೆಟ್ಟೆ.
ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಋಷಿ ಮುನಿಗಳೇ, ನೀವೇ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚವನ್ನಪಹರಿಸಿದನು. ಪೂಜ್ಯರಾದ ವಿದುರರು ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿದರು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ಈ ನನ್ನ ಹೆತ್ತ ತಾಯಿ, ಮಗನೇ ಮಗನೇ, ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ಹೇಳಿ ವಾಗ್ದಾನ ಪಡೆದಳು. ಪ್ರಪಂಚ, ದೈವ ಎಲ್ಲವೂ ಒಟ್ಟುಗೂಡಿ ಸಚ್ಚು ಮಾಡುತ್ತಿರುವುದು. ಮಾಡಲಿ ಪೌರುಷವಿರುವ ತನಕ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಹೋರಾಡಿ ಮಡಿಯುವೆನು. ಉಳಿದದ್ದು ದೈವದ ಇಚ್ಛೆ. ಅಮ್ಮ, ಹೋಗಿ ಬಾ ತಾಯಿ, ಹೋಗಿ ಬಾ. ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಇನ್ನು ನಮಗೆ ಈ ಯುದ್ಧದಲ್ಲಿ ಜಯವಿಲ್ಲ ತಾಯಿ, ಹೋಗಿ ಬಾ. ಅಮ್ಮ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ಈ ನಿನ್ನ ಮಗನ ಮೇಲೆಯೂ ನಿನಗೆ ಸಂದೇಹವೇ? ಹೆತ್ತ ಕರುಳಿನ ಬಾಧೆ, ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ. ಕಟ್ಟ ಕಡೆಯೋ ಧರ್ಮ ಸಾಕ್ಷಿ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋ ಕರ್ಮದಾದಿಗೆ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು, ಬಿಡು ಚಿಂತೆಯನು ಜನನಿ. ಹೌದು ತಾಯಿ, ನಿಜ. ಇಲ್ಲ ತಾಯಿ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಅಮ್ಮ, ಅಮ್ಮ, ಶ್ರೀ ನಿನ್ನ ಸಂದೇಹವನ್ನು ಬಿಡುತ್ತಾಯಿ. ನೀನಿನ್ನು ನಿಶ್ಚಿಂತೆಯಿಂದ ಹೋಗಿ ಬಾ ತಾಯಿ. ಆಗಲಿ ಕಂದ, ಹೋಗಿ ಬರುವೆನು ಮಗನೇ, ಹೋಗಿ ಬಾ. ಅಮ್ಮ, ಅಮ್ಮ, ಹೀಗೆ ಬಾ ತಾಯಿ. ಕುಮಾರ, ಅಮ್ಮ, ಹೀಗೆ ಬಾ ತಾಯಿ. ಹೆತ್ತ ತಾಯಿಯ ದರ್ಶನ ಭಾಗ್ಯವಿಂದಾಯಿತು. ಬಹುಶಃ ಇದೇ ಕಟ್ಟ ಕಡೆಯ ದರ್ಶನವೋ ಏನು. ಕುಮಾರ, ಅಮ್ಮ, ನಿನ್ನಲ್ಲಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ ತಾಯಿ. ಕುಮಾರ, ಅಮ್ಮ, ಅದೇನೆಂದು ಹೇಳು ಕಂದ. ಅಮ್ಮ, ಶ್ರೀಕೃಷ್ಣ ಪಾದದಾಣೆಯಾಗಿ ನಿನ್ನ ಮಾತನ್ನು ನಡೆಸಿಕೊಡುವೆನು. ಇಷ್ಟಕ್ಕೆಲ್ಲ ಕಾರಣನು ಆ ಶ್ರೀಕೃಷ್ಣ ಪರಮಾತ್ಮನೇ ತಾಯಿ. ಅಮ್ಮ, ಅಮ್ಮ, ಕುಮಾರ,
ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರೊಂದಿಗೂ ಹೇಳಬೇಡ ತಾಯಿ. ಒಂದು ವೇಳೆ ನಾನೇನಾದರೂ ದೈವವಶ ಮೃತಪಟ್ಟರೆ, ಹೌದು ತಾಯಿ, ಸತ್ಯಸಂಧನೂ ಧರ್ಮನಿಷ್ಠನೂ ಆದ ಆ ಯುಧಿಷ್ಠಿರನ ಕೈಯಿಂದಲೇ ನನ್ನ ಅಂತ್ಯ ಕರ್ಮಾದಿಗಳನ್ನು ಮಾಡಿಸಬೇಕೆಂದು ನಿನ್ನಲ್ಲಿ ಬಲು ಭಕ್ತಿಯಿಂದ ಕೈ ಜೋಡಿಸಿ ಬೇಡಿಕೊಳ್ಳುತ್ತೇನೆ ತಾಯಿ. ಅಯ್ಯೋ ದೈವವೇ, ಇಂತಹ ಧರ್ಮ ಸಂಕಟದಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಿ, ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಿ. ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವರು ಬದುಕಿದ್ದರೂ ವ್ಯರ್ಥ. ಅಮ್ಮ, ಅಮ್ಮ ನಿಮ್ಮ ಮಗವನು ಯುಗದಿ ಕಾಣಲಹುದೆ ಎಂದು. ಅಮ್ಮ, ಅಮ್ಮ, ಕಾಣಲಹುದೆಯೆಂದು. ಅಮ್ಮ ನಿನ್ನ ಮಗವನು ಯುಗದಿ ಕಾಣಲಹುದೆಯೆಂದು. ಬಗೆ ಬಗೆಯೊಳು ನೊಂದು ಬಗೆ ಬಗೆಯೊಳು ನೊಂದು ಅಮ್ಮ ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಮಗನೇ ನಿನ್ನ ಮಗವನು ಯುಗದಿ ಕಾಣಲೋರೆ ನನಗೆ ಕಂದ. ನಿನ್ನ ಮಗವನು ಯುಗದಿ ಕಾಣಲೋರೆ ಬಗೆ ಬಗೆಯು ನಿನ್ನ ಕಣ್ಣೀರ ತರೆದೆ. ಬಗೆ ಬಗೆಯಳು ನಿನ್ನ ಕಣ್ಣೀರ ತರೆದೆ ಕಂದ. ಹೋಗಿ ಬರುವೆನು ಕಂದ, ಹೋಗಿ ಬರುವೆನು. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆನು ಕಂದ, ಹೋಗಿ ಬರುವೆನು. ಅಮ್ಮ, ಅಮ್ಮ ಹೋದಳು, ಹೊರಟೇ ಹೋದಳು. ನನ್ನನ್ನು ನದಿಯ ಪಾಲು ಮಾಡಿದ ಆ ನನ್ನ ತಾಯಿ ತನ್ನ ಸ್ವಾರ್ಥತನವನ್ನು ಸಾಧಿಸಿಕೊಂಡು ಹೊರಟೇ ಹೋದಳು, ಹೊರಟೇ ಹೋದಳು. ಹೇ ಹೇ ವಿಧಿ, ನಿನ್ನ ಲೀಲೆ ಅಗಣ್ಯ, ಅಮೋಘ, ಅಮೋಘ. ವಿಧಿಗೈದ ಮೋಸದಿ ಗತಿ ನಾದೆ ಜಗದಿ. ವಿಧಿಗೈದ ಮೋಸದಿ ಎನ್ನಯ ಬಾಳು ಕಣ್ಣೀರು ಜಗದಿ. ಹೇ ವಿಧಿ, ಎನ್ನಯ ಬಾಳು ಕಣ್ಣೀರು ಜಗದಿ. ಪಾಲಿ ಪರಾರಿ ದೀನನ ದಯದಿ. ಪಾಲಿ ಪರಾರಿ ದೀನನ ದಯದಿ. ಕೊನೆಗಾಣಿಸಯ್ಯ ಕರ್ಮದ ಬಂಧನ. ಕೊನೆಗಾಣಿಸಯ್ಯ ಕರ್ಮದ ಬಂಧನ. ದಾರಿಯ
ಕಾಣದೆ ಅಂಧನ ತೆರನ ದಾರಿಯ ಕಾಣದೆ ಅಂಧನ ತೆರನ